नमस्कार वीक्षकरे, नानु निम शांत कुमार बिंदास्प्रो यूट्यूब चैनल वीक्षकरे, नावु निवेल्लरू कूड़ा बेसिगे बंतु अंद्रे साकु मावीन हण्णिन रुचि नोडलिक्के कायता इर्तीवल्वा। हागेने ई वर्षनू कूड़ा मावीन हण्णु बरुवंत सीजनिगे बंदे बिट्टिदे। आद्रे मावीन हण्णन्नु तिन्नोदक्किंत मुंचे मावीन हण्णन्नु याव रीति तिन्नबेकु अंत नोडोदु बहळ मुख्य। ಮಾವಿನ ಹಣ್ಣಿನಲ್ಲಿ ಏನು ಕೀಟನಾಶಕಗಳನ್ನು ಬಳಸಿರ್ತಾರೆ, ಅದು ಯಾವ ಭಾಗದಲ್ಲಿ ಇರುತ್ತೆ, ಹಾಗಾಗಿ ಅದನ್ನು ಹೇಗೆ ತೆಗೆದಾಕಬೇಕು ಅನ್ನೋದನ್ನು ಕೂಡ ನಾವು ನೋಡಬೇಕು। ಮಾವಿನ ಹಣ್ಣನ್ನು ಮಾರ್ಕೆಟ್ ಇಂದ ತಂದ ತಕ್ಷಣನೇ ಮೇಲೆ ನೀರಾಕಿ ತೊಳೆದ ತಕ್ಷಣನೇ ತಿಂದುಬಿಡೋದು ಸಹಜವಾದ ಪದ್ಧತಿ ಅಲ್ವಾ? ಹಾಗೆ ದಯವಿಟ್ಟು ಮಾಡಬೇಡದು। ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾವಿನ ಹಣ್ಣನ್ನು ಹೇಗೆ ತಿನ್ನಬೇಕು, ಯಾವ ರೀತಿ ಅದನ್ನು ಸ್ವಚ್ಛಂದವಾಗಿ ತೊಳೆಯಬೇಕು ಅನ್ನೋದನ್ನು ಕೂಡ ಹೇಳ್ಕೊಂಡವನಿದ್ದೇನೆ। ಹಾಗಾಗಿ ಈ ವಿಡಿಯೋನ ಪೂರ್ತಿ ನೋಡಬೇಕಾಗುತ್ತೆ, ಅರ್ಧ ನೋಡ್ಬಿಟ್ಟು ನೀವು ಗೊತ್ತಾಗಲಿಲ್ಲ ಅನ್ನೋದಕ್ಕಿಂತ ಪೂರ್ತಿ ನೋಡಿ, ಮಧ್ಯದಲ್ಲಿ ಒಳ್ಳೊಳ್ಳೆ ವಿಷಯಗಳಿರುತ್ತೆ, ಹಾಗೆ ಕೊನೆಯಲ್ಲೂ ಕೂಡ ಒಳ್ಳೊಳ್ಳೆ ವಿಷಯ ಇರುತ್ತೆ ಅಂತ ಹೇಳ್ತಾ ಈ ವಿಷಯ ಶುರು ಮಾಡ್ತಾ ಇದ್ದೀನಿ। ಬನ್ನಿ ವೀಕ್ಷಕರೇ, ನೋಡ್ಬಿಡೋಣ। ಈ ಮಾವಿನ ಹಣ್ಣನ್ನು ನಾವು ಬಿಸಿ ಬಿಸಿ ಅನ್ನದ ಜೊತೆಗೆ ಸಾರಿನ ಪಕ್ಕದಲ್ಲಿ ನಾಲ್ಗೆ ಚಪ್ಪರಿಸಲಿಕ್ಕೆ ಉಪ್ಪಿನಕಾಯಿ ಈ ಥರ ಹೆಚ್ಚಿನ ಶೇಕ್ಗಳಲ್ಲಿ ಜ್ಯೂಸು ಐಸ್ ಕ್ರೀಮು ಮಾವಿನಕಾಯಿ ಚಿತ್ರಾನ್ನ ಎಲ್ಲ ಕಡೆ ಬಳಸ್ತಾ ಇರ್ತೀವಿ। ಅಗಾಧವಾದ ಪೌಷ್ಟಿಕಾಂಶಗಳನ್ನು ಒಳಗೊಂಡಂತಹ ಹಣ್ಣು ಅಂದರೆ ಅದು ಮಾವಿನ ಹಣ್ಣು। ವಿಟಮಿನ್ ಸಿ, ವಿಟಮಿನ್ ಎ, ಪೊಲೆಟ್, ವಿಟಮಿನ್ ಕೆ, ಇನ್ನೂ ಅನೇಕ ಎಷ್ಟೊಂದಿದೆ ಹೇಳಲಿಕ್ಕೆ ಹೋದರೆ। ಚರ್ಮದ ಸೌಂದರ್ಯನೂ ಕೂಡ ಇದು ಹೆಚ್ಚಿಸ್ತದೆ, ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಇದು ಹೋಗಲಾಡಿಸ್ತದೆ। ಹಾಗೆಯೇ ಮಾವಿನ ಹಣ್ಣನ್ನು ನಿಯಮಿತವಾಗಿ ಪ್ರತಿದಿನ ಸೇವನೆ ಮಾಡೋದರಿಂದ ಅತಿ ಹೆಚ್ಚು ಪ್ರಯೋಜನಗಳು, ಕೂದಲು ಮತ್ತು ಚರ್ಮದ ಸೌಂದರ್ಯವನ್ನು ಕೂಡ ಹೆಚ್ಚು ಮಾಡ್ಕೋಬೋದು। ಹಾಗಾಗಿ ಮಾವಿನ ಹಣ್ಣನ್ನು ಮಾರುಕಟ್ಟೆಯಿಂದ ತಂದ ತಕ್ಷಣವೇ ನೀವೇನು ಮಾಡಬೇಕು ಅಂತಂದರೆ ನೀರಿನಲ್ಲಿ ನೆನೆಸಿಡಬೇಕು। ಹೀಗೆ ಮಾಡೋದರಿಂದ ಆರೋಗ್ಯದ ಪ್ರಯೋಜನಗಳನ್ನು ಹೇಗೆ ಪಡ್ಕೋಬೋದು ಅನ್ನೋದನ್ನು ಇವತ್ತು ನೋಡೋಣ। ನೋಡಿ, ಈ ಮಾವಿನ ಹಣ್ಣಿನಲ್ಲಿ ಪೈಟಿಕ್ ಆಮ್ಲ ಅಂತ ಇರುತ್ತೆ, ನೀವು ಮಾರುಕಟ್ಟೆಯಿಂದ ತಂದದ ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆಸಬೇಕು, ಅವಾಗೇನಾಗುತ್ತೆ ಅಂತಂದರೆ ಈ ಪೈಟಿಕ್ ಆಮ್ಲ ಹೊರಗೋಗ್ಬಿಡುತ್ತೆ। ಪೈಟಿಕ್ ಆ್ಯಸಿಡ್ ಅಥವಾ ಆಮ್ಲ ಅಂತಲೂ ಕರಿಬೋದು ಈ ಅಣುವನ್ನು ಈ ಮಾವಿನ ಹಣ್ಣು ಹೊಂದಿರುತ್ತೆ। ಇದನ್ನು ಪೋಷಕಾಂಶಗಳ ವಿರೋಧಿ ಅಂತ ಕರೀತಾರೆ। ಇದು ನಮ್ಮ ಆರೋಗ್ಯಕ್ಕೆ ಡೈರೆಕ್ಟಾಗಿ ಸೇರ್ಕೊಂಡ್ಬಿಟ್ರೆ ನಮ್ಮಲ್ಲಿ ಅನೇಕ ಏರುಪೇರುಗಳಾಗುವುದು ಜಾಸ್ತಿ ಆಗುತ್ತೆ। ಹಾಗಾಗಿ ಈ ಪೈಟಿಕ್ ಆಮ್ಲ ಏನಪ್ಪ ಅಂದರೆ ಪೌಷ್ಟಿಕ ಸತ್ವವುಳ್ಳ ಕಬ್ಬಿಣ, ಸತ್ತು, ಕ್ಯಾಲ್ಸಿಯಂ ಈ ಥರ ಖನಿಜಗಳನ್ನು ಹೀರಿಕೊಳ್ಳುವಂಥ ಸ್ವಭಾವದ್ದು, ಹಾಗಾಗಿ ನಮ್ಮ ದೇಹವು ಪೋಷಕಾಂಶಗಳನ್ನು ಪಡ್ಕೊಳ್ಳೋದಿಲ್ಲ। ಈ ಮಾವಿನ ಹಣ್ಣಲ್ಲಿರತಕ್ಕಂಥ ಒಳ್ಳೆಯ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸಿಗುವುದಿಲ್ಲ। ಹಾಗಾಗಿ ಹಣ್ಣುಗಳನ್ನು, ಮಾವಿನ ಹಣ್ಣುಗಳನ್ನು ನೀರಿನಲ್ಲಿ ನೆನೆಸುವುದು ಭಾಳ ಮುಖ್ಯ ಆಗುತ್ತೆ। ಎಷ್ಟೊತ್ತು ನೆನೆಸಬೇಕು ಅನ್ನೋದನ್ನು ನಾನು ಕೊನೆಯಲ್ಲಿ ಹೇಳ್ಕೊಡ್ತೀನಿ ಅಥವಾ ಮಧ್ಯದಲ್ಲಾದರೂ ಹೇಳ್ತೀನಿ, ನೋಡ್ತಾ ಇರಿ। ಇದು ಮಾವಿನ ಹಣ್ಣು ಅನೇಕ ರೋಗಗಳಿಗೆ ರಾಮಬಾಣ ಅಂತಲೂ ಕರೀತಾರೆ। ಒಂದು ಅಥವಾ ಎರಡು ರೋಗಗಳು ದೇಹಕ್ಕೆ ಆಕ್ರಮಣ ಮಾಡ್ತಾನೇ ಇರ್ತವೆ, ಇನ್ನೂ ಅನೇಕ ಕಾಯಿಲೆಗಳು ಬರ್ತಾನೆ ಇರ್ತವೆ। ಅದರಲ್ಲಿ ತಲೆನೋವು ಇರ್ಬೋದು, ಮಲಬದ್ಧತೆ ಇರ್ಬೋದು, ಕರುಳು ನೋವು ಇರ್ಬೋದು, ಮಂಡಿ ನೋವುಗಳು ಇರ್ಬೋದು, ಈ ಥರ ಅನೇಕ ಕಾಯಿಲೆಗಳಿಗೆ ಈ ಮಾವಿನ ಹಣ್ಣು ಅತ್ಯಂತ ಪ್ರಯೋಜನಕಾರಿ। ಮಾವು ತ್ವರಿತವಾಗಿ ಹಣ್ಣಾಗಬೇಕು ಅಂತ ಹೇಳ್ಬಿಟ್ಟು ಜನಗಳು ಏನು ಮಾಡ್ತಾರೆ ಅಂದರೆ ಬ್ರೋಕರ್ಸು ಕೀಟನಾಶಕಗಳನ್ನು ಸಿಂಪಡಣೆ ಮಾಡಿಬಿಡ್ತಾರೆ, ಇದೊಂದು ವಿಷಕಾರಿ। ಉಸಿರಾಟದಲ್ಲಿ ಕಿರಿಕಿರಿ ಮಾಡ್ತದೆ, ಅಲರ್ಜಿ, ಕಣ್ಣು, ಚರ್ಮದ ಕಿರಿಕಿರಿಯನ್ನು ಇದು ಉಂಟು ಮಾಡ್ತದೆ, ಅಷ್ಟೇ ಅಲ್ಲ ಕ್ಯಾನ್ಸರ್ ಕಾಯಿಲೆಗೂ ಕೂಡ ಮಾರಕವಾಗಬಹುದು। ಹಾಗಾಗಿ ಮಾವಿನ ಹಣ್ಣನ್ನು ನೀವು ದಯವಿಟ್ಟು ಎಲ್ಲರೂ ಕೂಡ ನೀರಿನಲ್ಲಿ ಸ್ವಲ್ಪ ಕಾಲ ನೀರಿನಲ್ಲಿ ನೆನೆಸಿಟ್ಟು ಆಮೇಲೆ ನೀವು ಅದನ್ನು ಯೂಸ್ ಮಾಡೋದು ಒಳ್ಳೆಯದು। ಶಾಖವನ್ನು ಹೆಚ್ಚು ಮಾಡುವ ಹಣ್ಣು ಈ ಮಾವಿನ ಹಣ್ಣು। ಬೇಸಿಗೆಯಲ್ಲಿ ದೇಹದ ಶಾಖವನ್ನು ಹೆಚ್ಚಿಸುವ ಆಹಾರಗಳನ್ನು ಸೇವನೆ ಮಾಡುವ ಅನೇಕ ಆರೋಗ್ಯ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ। ಅತಿ ಹೆಚ್ಚು ಶಾಖವಿರುವ ಆಹಾರವು ಮೊಡವೆ, ಜೀರ್ಣಕಾರಿ, ಸಮತೋಲನೆಯನ್ನು ಕೆಡಿಸ್ತದೆ। ಮಾವಿನ ಹಣ್ಣನ್ನು ನೀರಿನಲ್ಲಿ ನೆನೆಸಿ ಥರ್ಮೋಜೆನಿಕ್ ಗುಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುವಂತಹ ಈ ಕ್ರಿಯೆ ಆಗಿರುವುದರಿಂದ ನೀವು ನೀರಿನಲ್ಲಿ ನೆನೆಸುವುದನ್ನು ಮಾತ್ರ ಮರಿಬೇಡಿ। ತೂಕವನ್ನು ನಿರ್ವಹಣೆ ಕೂಡ ಮಾಡ್ಕೋಬೋದು ನೀವು। ಆರೋಗ್ಯಕರವಾದ ಹಣ್ಣು ಮಾವಿನ ಹಣ್ಣು, ತೂಕವನ್ನು ಗಮನಾರ್ಹವಾಗಿ ಕಳೆದುಕೊಳ್ಬೇಕು ಅಂತಂದರೆ
ಮಾವಿನ ಹಣ್ಣನ್ನು ಸೇವನೆ ಮಾಡಬೇಕಾಗುತ್ತೆ. ಸಾಕಷ್ಟು ಫೈಟೋಕೆಮಿಕಲ್ಗಳು ಇದರಲ್ಲಿದೆ. ಮಾವಿನ ಹಣ್ಣಿನಲ್ಲಿ ಫೈಟೋಕೆಮಿಕಲ್ಗಳು ಮತ್ತು ಜೈವಿಕ ಸಕ್ರಿಯ ಸಂಯುಕ್ತಗಳು ಕೊಬ್ಬಿನ ಕೋಶಗಳನ್ನು ಮತ್ತು ಕೊಬ್ಬಿಗೆ ಸಂಬಂಧಿಸಿದ ಜೀನ್ಸ್ಗಳನ್ನು ನಿಗ್ರಹಿಸ್ಬೋದು ಅಂತ ಹೇಳ್ಬಿಟ್ಟು ಅನೇಕ ಸಂಶೋಧನೆಗಳು ಕೂಡ ಇದನ್ನು ಪ್ರೂವ್ ಮಾಡಿದೆ. ಹಾಗಾಗಿ ಮಾವನ್ನು ನೆನೆಸಿ ಸೇವನೆ ಮಾಡುವುದರಿಂದ ತೂಕವನ್ನು ಮಾತ್ರ ಕಡಿಮೆ ಮಾಡಿಕೊಳ್ಳೋದಲ್ಲ, ಬದಲಾಗಿ ಉರಿಯೂತ ಆಕ್ಸಿಡೇಟಿವ್ ನಂತಹ ಸಮಸ್ಯೆಗಳನ್ನು ಕೂಡ ಹೋಗಲಾಡಿಸ್ಕೋಬೋದು. ಇನ್ನು ಕಟ್ಟಕಡೆಯ ಪ್ರಶ್ನೆ, ನೀವೆಲ್ಲರ ಕಾಯ್ತಾ ಇರುವಂತೆ ಮಾವಿನ ಹಣ್ಣನ್ನು ನೀರಿನಲ್ಲಿ ಎಷ್ಟೊತ್ತು ನೆನೆಸಿಡಬೇಕು ಅಥವಾ ತೊಳೆಯಬೇಕು ಅನ್ನೋದು ನಿಮ್ಮ ಪ್ರಶ್ನೆ. ಆ ಪ್ರಶ್ನೆಗೆ ಬಂದಿದೆ ಸಮಯ. ಇಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳನ್ನು ತಿಳಿದ ನಂತರ ಕೆಟ್ಟ ಕಡೆಯದಾಗಿ ಮೂಡುವ ಪ್ರಶ್ನೆನೇ ಇದು, ನೀರಿನಲ್ಲಿ ಎಷ್ಟೊತ್ತು ನೆನೆಸಬೇಕು. ಇದಕ್ಕೆ ಉತ್ತರ, ಮಿನಿಮಮ್ ಕಡಿಮೆ ಅಂದ್ರೂ ಒಂದು 15 ನಿಮಿಷ ನೀವು ನೀರಿನಲ್ಲಿ ಹಾಕಿಡಿ. ಜಾಸ್ತಿ ಹೊತ್ತು ಅಂತಂದರೆ 2 ಗಂಟೆಗಳ ಕಾಲ ಕೂಡ ನೀವು ನೀರಿನಲ್ಲಿ ಬಿಡ್ಬೋದು. ಹೀಗೆ ಬಿಡುವುದರಿಂದ ಮಾವಿನ ಹಣ್ಣಿಗೆ ಏನೂ ತೊಂದರೆ ಆಗಲ್ಲ. ಹೀಗೆ ಬಿಡುವುದರಿಂದ ಮಾವಿನಲ್ಲಿರತಕ್ಕಂಥ ಕೆಟ್ಟ ವಿಷಾನಿಲ್ಗಳು ಹೊರಗೋಗಿ ಮಾವಿನ ಹಣ್ಣನ್ನು ಸೇವಿಸಲಿಕ್ಕೆ ಒಳ್ಳೆಯ ಹಣ್ಣು ಅಂತ ಈಗ ಹೇಳ್ಬೋದು. ಹಾಗಾಗಿ ಹಣ್ಣಿಗೆ ಯಾವುದೇ ರೀತಿಯ ಹಾನಿಯಾಗುವುದಿಲ್ಲ ನೀರಿನಲ್ಲಿ ಹಾಕುವುದರಿಂದ ಅಂತ ನೀವು ಗಮನದಲ್ಲಿಟ್ಟುಕೊಂಡು ಈ ಪ್ರೊಸೀಜರ್ನ ಫಾಲೋಅಪ್ ಮಾಡಿ ದಯವಿಟ್ಟು ಎಲ್ಲರೂ ಕೂಡ ಮಾವಿನ ಹಣ್ಣನ್ನು ಮಿನಿಮಮ್ 15 ನಿಮಿಷದ ತನಕ ನೆನೆಯಿಟ್ಟು ಆಮೇಲೆ ನೀವು ತಿನ್ನೋದು ಒಳ್ಳೆಯದು. ತಿನ್ನೋದರಿಂದ ಇಷ್ಟೆಲ್ಲ ಪ್ರಯೋಜನ ಇರೋದರಿಂದ ನೀವು ದಯವಿಟ್ಟು ಮಕ್ಕಳಿಗೆ ಆಗಲಿ ನೀವಾಗಲಿ ಎಲ್ಲರೂ ಕೂಡ ಆರೋಗ್ಯವಂತ ಫ್ಯಾಮಿಲಿ ನಿಮ್ಮ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಮಸ್ತೆ ನಮಸ್ತೆ ನಮಸ್ತೆ.